ನರಹಳ್ಳಿ ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಮಂಡ್ಯ ಜಿಲ್ಲೆನಾ ಮಂಡ್ಯ ಜಿಲ್ಲೆ ಮೇಲ್ಕೋಟೆ ತಾಲೂಕು ಪಾಂಡವಪುರ ತಾಲೂಕು ಮೇಲ್ಕೋಟೆ ಹೋಬಳಿ ಬರುತ್ತಾ ಎಷ್ಟು ಜೊತೆ ತಂದಿದ್ರಿ ಸಪ್ಲಮೆಂಟ್ ಜೊತೆಗೆ ಆರು ಜೊತೆ ನಾಲ್ಕು ಜೊತೆ ಮಾರಿದ್ದೀರಾ ಎಲ್ಲ ಕರುಗಳೇನಾ ಎಲ್ಲ ಕರುಗಳೇ ದೊಡ್ಡ ಎತ್ತುಗಳು ಯಾವ ತಂದಿಲ್ಲ ಎಲ್ಲ ಅಲ್ಲಾಗಿದ್ದು ಅಲ್ಲೊಂದು ಪಾರ್ಟಿ ಕರ ಹೌದಾ ಇವೇನು ಹೇಳ್ತಾ ಇದ್ರ ವ್ಯಾಪಾರ ಒಂದು ಹತ್ತು ಹೇಳ್ತಾ ಇದೀವಿ ಅವು ಅವು 86 ಒರೆ ಏನಕ್ಕೆ ಒರೆ ನಮ್ದು ಅದು ಸಂಪ್ರದಾಯ 500 ರೂಪಾಯಿ ಇಟ್ಕೊಂಡು ಹೇಳಿದ್ರೆ ನಮಗೆ ಒಂದು ಸ್ವಲ್ಪ ಯೋಗ ಅಂತ ಹೌದಾ ಅದಕ್ಕೆ ಕೇಳಿದ್ದು ಏನೋ ಇರುತ್ತೆ ಅದರಲ್ಲಿ ಹಿಂದೆ ಅದ್ರ ಮಾಯ ಇದು ನಾಲ್ಕು ಜೊತೆ ಮಾರದ್ರಲ್ಲ ಏನೋ ಲಾಭ ಪರವಾಗಿಲ್ಲ ಸುಮಾರು ಪರವಾಗಿಲ್ಲ ಸ್ವಾಮಿ ಪರವಾಗಿಲ್ಲ ಈ ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮ ಟ್ರಾನ್ಸ್ಪೋರ್ಟ್ ಒಂದು 20 ಸಾವಿರ ರೂಪಾಯಿ ಬೇಕಾಗುತ್ತಾ ಜಾಸ್ತಿ ಬೇಕಾಗುತ್ತಾ 21,000 ಟ್ರಾನ್ಸ್ಪೋರ್ಟ್ ಇಲ್ಲಿ ಖರ್ಚು ಪರ್ಚು ಒಂದು 5,000 ಬಿರ್ತವಾ ಖರ್ಚು ಬೂಸ ಅದು ಇದು ಸೇರಿ ಒಂದು 6,000 ಖರ್ಚಾಗಿದೆ ಎಲ್ಲ ಒಟ್ಟು ಒಂದು 30,000 ಇವೆ ನೀವು ಎರಡು ಜೊತೆ ಮಾರಿದ್ರೆ ನಿಮಗೆ ಒಳ್ಳೇದು ಇಲ್ಲ ಇದು ಟ್ರಾನ್ಸ್ಪೋರ್ಟ್ ಕಷ್ಟ ಇದು ಇಲ್ಲ ಅಂತ ಅಂದ್ರೆ ಈಗ ಎರಡು ಜೊತೆಗೆ 10,000 ಬಿಳ್ತದೆ ಅದೇ ಅದೇ ಹಿಂದಕ್ಕೆ ಹೋಗಬೇಕಾ ಇವಾಗ ಊರಿಗೆ ಹೋಗ್ತೀರಾ ನೆಕ್ಸ್ಟ್ ಜಾತ್ರೆಗೆ ಹೋಗ್ತೀರಾ ನೆಕ್ಸ್ಟ್ ಜಾತ್ರೆ ಈಗ ಸ್ವಾಮಿ ಊರಿಗೆ ಹೋಗಿದ್ದೆ ತಿರ್ಗಾ ಮೈಮರಂಗ ಅಂತ ಇಲ್ಲಿ ಗುಟ್ಟೆ ಜಾತ್ರೆ ಗುಟ್ಟೆ ಜಾತ್ರೆ ಡೈರೆಕ್ಟ್ ಊರಿಗೆ ಹೋಗ್ಬಿಟ್ಟೆ ಬರ್ತೀರಾ ಊರಿಗೆ ಹೋಗಿದ್ದೆ ತಿರ್ಗಾ ತಗೊಂಡ್ ಬರ್ತೀವಿ ತಿರ್ಗಿ ಇನ್ನೊಂದು ನಾಲ್ಕು ಜೊತೆ ಹಾಕೊಂಡ್ಬರ್ತೀರಾ ಮನೆಗೆ ಒಂದ್ ಜೊತೆ ಇಟ್ಕೊಂತೀರಾ ಮನೆಯಲ್ಲಿ ಮಾಮೂಲಿ ಒಂದ್ ಜೊತೆ ಕಾಯಂ ಆಗುವ ಇರ್ತಾವ ಮನೆಯಲ್ಲಿ ದೊಡ್ಡ ಎತ್ತುಗಳು ಅಥವಾ ಕರುಗಳೇನಾ ಕರುಗಳೇ ನೀವು ಇಟ್ಕೊಳ್ಳೋದು ಊಟ ಹಾಕತ್ತೀವಿ ಸಣ್ಣವ ಇರ್ತಾವ ನೀವು ಎಲ್ಲಿ ತಗೊಂತೀರಾ ಕರುಗಳನ್ನ ಈ ಕಡೆ ನಮ್ಮ ಹಳ್ಳಿಲೇ ತಗತ್ತೀವಿ ಸುತ್ತಮುತ್ತ ಸಿಗ್ತಾವ ಸುತ್ತಮುತ್ತ ನಮ್ಮ ಹಳ್ಳಿಲಿ ಎಲ್ಲ ಹಳ್ಳಿಕಾರ ಕರ ಕಟ್ಕತ್ತಾರೆ ನಾವು ಎಲ್ಲ ಅಲ್ಲಿ ನಮಗೆ ಎಲ್ಲ ಸಾಕಿ ದಪ್ಪ ಮಾಡೋದನ್ನ ನಮಗೆ ಕೊಡ್ತಾರೆ ನಿಮ್ಮ ಪಾಂಡವಪುರ ತಾಲೂಕಲ್ಲೇ ಸಿಗುತ್ತೆ ಪಾಂಡವಪುರ ತಾಲೂಕು ಕೇರ್ನಗರ ತಾಲೂಕು ಹೋಗ್ತೀವಿ ಕೇರ್ಪೇಟೆಗೂ ಹೋಗ್ತೀವಿ ಕೇರ್ಪೇಟೆ ಈ ಕಡೆ ರಾಮನಗರ ಕಡೆ ಬರಲ್ವಾ ರಾಮನಗರ ಕಡೆ ಬರಲ್ಲ ಬರಲ್ಲ ಚನ್ನಪಟ್ಟಣ ಮದ್ದೂರು ಸೈಡ್ ಜಾಸ್ತಿ ನಾವು ಬೆಟ್ಟದಪುರ ಸೈಡ್ ಅಲ್ಲಿ ಜಾಸ್ತಿ ಇರ್ತವೆ ಹೊಗೆ ಸೊಪ್ಪು ಎಲ್ಲ ದೊಡ್ಡ ಎತ್ತ ತಗತ್ತಾರೆ ಅವರು ಅವರು ಎಲ್ಲ ಹೊಗೆ ಸೊಪ್ಪು ಆರಂಭ ಆದ್ಮೇಲೆ ನಮಗೆ ಕೊಡ್ತಾರೆ ದೊಡ್ಡವು ದೊಡ್ಡವು ಮತ್ತೆ ಕರುಗಳಲ್ಲ ನೀವು ಕಟ್ಟೋದು ಕರುಗಳು ಅಂತ ಅಂದ್ರೆ ಇಲ್ಲಿ ಮೈಮಾರಂಗದಲ್ಲಿ ಇಲ್ಲಿ ದೊಡ್ಡ ಎತ್ತ ಮಾರದವರು ನಮ್ಮ ತಗತ್ತಾರೆ ಅಂದ್ಬಿಟ್ಟು ಈ ಜಾತ್ರೆಗೆ ಯಾವ ಯಾವ ಜಾತ್ರೆಗೆ ಸೆಲೆಕ್ಷನ್ ನಮಗೆ ನಿಮಗೆ ಗೊತ್ತಿರುತ್ತೆ ಗೊತ್ತಿರುತ್ತದೆ ಈಗ ಇಲ್ಲಿ ಇದು ಸಪ್ಲಮ್ಮು ಎಲ್ಲ 1,20,000 ಕ್ಕೆ ಮಾರ್ದವರು ನಮ್ಮವ 80-85 ಅಂತ ಕರ ತಗತ್ತಾರೆ ಇವಾಗ ಒಂದ್ ವರ್ಷ ಮಡಿಕೊಂಡು ದೊಡ್ಡ ಮಾರ್ಬಿಟ್ಟು ತಿರ್ಗಾ ಇದೇ ಜಾತ್ರೆಗೆ ಬರ್ತವೆ ಏನ್ ದೊಡ್ಡ ಯಾವ ಜಾತ್ರೆಗೆ ಹೋಗ್ತೀರಾ ನೀವು ದೊಡ್ಡ ಹಾಕೊಂಡು ನಾವು ದೊಡ್ಡ ಹಾಕೊಂಡು ಅವೇರಿ ಅಲ್ಲೂ ಹೋಗ್ತೀರಾ ಅವೇರಿ ಆಮೇಲೆ ನಮ್ಗೆ ಸಂತಿ ಇದೆ ಚುಂಚನಗಿರಿ ಹತ್ರ ಜೋಡಗಟ್ಟೆ ಅಂತ ಹೌದೌದು ಜೋಡಗಟ್ಟೆ ವಾರ ವಾರ ಕಂಪಲ್ಸರಿ ಬರ್ತೀವಿ ಅಲ್ಲಿಗೆ ಹೌದಾ ನಿಮ್ಮ ಹೆಸರು ಏನ್ ಹೇಳಿದ್ರಿ ನಮ್ಮ ಹೆಸರು ಕರಿಗೌಡ ಅಂತ ಕರಿಗೌಡ ನಿಮ್ಮ ಮೊಬೈಲ್ ನಂಬರ್ ಹೇಳಿ 900-980-85-39-39-4-1 ಓ ಅಲ್ಲೂ ಆಗ್ತೀರಾ ಹಂಗಂದ್ರೆ ಜೋಡಗಟ್ಟೆ ರೆಗ್ಯುಲರ್ ಆಗಿ ಭಾನುವಾರ ಸಂತೆ ಅದು ನಮ್ಗೆ ಹತ್ರ 55 ಕಿಲೋಮೀಟರ್ ನಾವು ಅಲ್ಲಿ ಸುತ್ತಮುತ್ತ ಎಲ್ಲ ಹಳ್ಳಿ ತಗೊಂಡು ಮಾಮೂಲಿ ಜೋಡಗಟ್ಟೆಗೆ ಬಂದು ಇಳಿಸ್ತೀವಿ ಚಿಂಚನಕಟ್ಟೆಗೆ ಹೋಗಲ್ವ ಹತ್ರ ಅದು ಚಿಂಚನಕಟ್ಟೆ ಜನವರಿ 1 ಕ್ಕೆ ಆಗೋಯ್ತು ಜಾತ್ರೆ ಅಲ್ಲಲ್ಲ ಸಂತೆ ಸಂತೆ ಅದು ಬುಧವಾರ ಸ್ವಾಮಿ ಚಿಕ್ಕ ಸಂತೆ ಅದು ಚಿಕ್ಕ ಸಂತೆನಾ ಚಿಕ್ಕ ಸಂತೆ ಜಾತ್ರೆ ಇದೊಂದು ಬ್ಯಾರಿಯ ಜಾತ್ರೆ ಸಂತೆ ಅಂತ ನಡೀತದ ಏರಿಯಲ್ಲ ಬಾರೆ ಸಂತೆ ಬಾರೆ ಸಂತೆ ಅದು ಚಿಕ್ಕ ಸಂತೆನಾ ಕೆಜಿ ಟೆಂಪಲ್ ಹೋಗ್ತೀರಾ ಕೆಜಿ ಟೆಂಪಲ್ ಜೋಡಗಟ್ಟೆ ನಮಗೆ ತವರ್ ಮನೆ ಇದ್ದಂಗೆ ಸಮಯ ಮಾರ್ತೀವಿ ಅವೆರಡು ಸಂತೆಯಲ್ಲಿ ಈಗ ಕೆಜಿ ಟೆಂಪಲ್ ಕೊರೋನಾ ಬಂದ್ಮೇಲೆ ನಿಲ್ಸ್ಬಿಟ್ರು ಜೋಡಗಟ್ಟೆ ನಮ್ಮ ಚಿಂಚನಗಿರಿ ಸ್ವಾಮಿಗಳು ಎಲ್ಲ ಅಕ್ಕಪಕ್ಕದವ್ರು ಮಾತಾಡಿ ಅವರು ಸರ್ಕಾರಕ್ಕೆ ಲೆಟರ್ ಕೊಟ್ಟು ಕಟ್ಲಿ ಇದೊಂದು ಸಂತೆ ಅನ್ಬಿಟ್ಟು ಕಟ್ಸೋದು ಅಲ್ಲೆಲ್ಲ ಎಳೆಕರುಗಳು ಹಾಕೋದು ದೊಡ್ಡ ಎತ್ತುಗಳು ಹಾಕಲ್ಲ ಇಲ್ಲ ಅಲ್ಲಿ ದೊಡ್ಡ ಎತ್ತು ಎಳೆಕರು ಹಸು ಎಲ್ಲ ಮಿಕ್ಸಿಂಗ್ ಮಾಡಿ ಹಾಕ್ತೀವಿ ಒಂದ್ ಅಂಗಡಿಲಿ ಎಲ್ಲ ಐಟಮ್ ಇದ್ರೆ ಬರೋದು ಪಾರ್ಟಿಗಳು ಅಲ್ಲಿ ಅಂಗಡಿ ಮಡಿಕೊಂಡಾದ್ಮೇಲೆ ಟೀ ಸೊಪ್ ಇಲ್ಲ ಅಂತ ಅಂದ್ರೆ ಟೀ ಸೊಪ್ ಬೇರೆ ಅಂಗಡಿಗೆ ಹೋಯ್ತಾರೆ ಎರಡು ಗಿರಾಕಿ ಕಸ್ಕತ್ತದೆ ಟೀ ಸೊಪ್ ಒಂದಿಲ್ಲ ಅಂದ್ರೆ ಹೌದಾ ಇವಾಗ ನಿಮ್ ಊರವ್ರು ಎಷ್ಟು ಜೊತೆ ಹಾಕಿದಾರಲ್ಲ ಈಗ ನಮ್ಮೂರವರು ಎಲ್ಲ ಒಟ್ಟು 19 ಜೋಡಿ ತಂದಿದ್ದು 19 ಜೋಡಿಲಿ ಇನ್ನ 1, 2, 3, 4, 5, 6 ಇನ್ 8 ಜೋಡಿ ಅವೆ 8 ಜೋಡಿ ಅವೆ 11 ಜೋಡಿ ಮಾರಿದೀವಿ 7 ಜೋಡಿ ಅವೆ ಅಷ್ಟೇ ಅಲ್ಲಿ ಕೆಳಗಡೆ ಎರಡು ಜೊತೆ ಅವೆ ಆಯ್ತು ಸ್ವಾಮಿ ಧನ್ಯವಾದಗಳು ನಿಮ್ಮ ಮಾಹಿತಿಗೆ ಸ್ವಾಮಿ